ನೀವೇನಾದ್ರೂ ಕಾಂಕ್ರೀಟ್ ಕಾಡಿನಿಂದ ಡಿಟಾಕ್ಸ್ ಆಗಿ ನೇಚರ್ನ ಮಡಿಲಲ್ಲಿ ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡ್ಬೇಕಂದ್ರೆ ದಾಂಡೇಲಿಗೆ ವಿಸಿಟ್ ಮಾಡಲೇಬೇಕು. ನಾವು ಲಾಸ್ಟ್ ಮಂತ್ ದಾಂಡೇಲಿ ಟ್ರಿಪ್ ಪ್ಲಾನ್ ಮಾಡಿದಾಗ ಟ್ರಿಪ್ ಓ ಡೀಲ್ ಇನ್ಸ್ಟಾ ಪೇಜ್ ಮುಖಾಂತರ ಪ್ಯಾಕೇಜ್ನ ಬುಕ್ ಮಾಡ್ಕೊಂಡಿದ್ವಿ. ಇವ್ರ ಹತ್ರ 1500 ರುಪೀಸ್ ಇಂದಾನೆ ಪ್ಯಾಕೇಜಸ್ ಸ್ಟಾರ್ಟ್ ಆಗುತ್ತೆ. ಅದರಲ್ಲಿ 3 times ವೆಜ್ ಅಂಡ್ ನಾನ್ ವೆಜ್ ಫುಡ್, ಇಂಡೋರ್ ಗೇಮ್ಸ್, 3 ವಾಟರ್ ಆಕ್ಟಿವಿಟೀಸ್, ರೈನ್ ಡ್ಯಾನ್ಸ್, ಫೈರ್ ಕ್ಯಾಂಪ್ ಜೊತೆಗೆ ಸ್ಟೇ ಸಹ ಇನ್ಕ್ಲೂಡ್ ಆಗಿರುತ್ತೆ. ನಮ್ಗೆ ಸಖತ್ತಾಗಿರೋ ಪ್ರಾಪರ್ಟಿನಲ್ಲಿ ಸ್ಟೇ ಅರೇಂಜ್ ಮಾಡಿದ್ರು. ಫುಡ್ ಟೇಸ್ಟಿ ಮತ್ತು ಹೈಜೀನ್ ಆಗಿತ್ತು. ನಮ್ಮ 2 days ನ ಸ್ಟೇ ಮೆಮೊರೇಬಲ್ ಆಗಿತ್ತು. ಹೆಚ್ಚಿನ ಡೀಟೇಲ್ಸ್ಗೆ ಸ್ಕ್ರೀನ್ ಮೇಲಿರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ನಮ್ಮ ಪೇಜ್ನ ಫಾಲೋ ಮಾಡಿ.